ದೀಪಾವಳಿ ಬರ್ತದೆ. ತುಂಬ ಸಮಸ್ಯೆ ಇದೆ ಇಲ್ಲಿ. ನೆರೆ ಎಲ್ಲ ಬಂದು ತುಂಬ ರೋಡೆಲ್ಲ ಮುಚ್ಚಿದೆ. ಅಂದರೆ ಉಪ್ಪೂರಿಂದ ಉಗ್ಗೆಲ್ಬೆಟ್ಟು ಜಾತಬೆಟ್ಟು ಆಚೆ ಎಲ್ಲ ಹೋಗ್ಬೇಕಾದ್ರೆ ಇದೇ ರೋಡಲ್ಲೇ ಹೋಗ್ಬೇಕು. ಇದೆಲ್ಲ ರೋಡ್ ಮುಚ್ಚಿದ್ರಿಂದ ತುಂಬ ಸಮಸ್ಯೆ ಆಗಿದೆ. ಅಂದರೆ ನೀರೆಲ್ಲ ಬಂದು ಆಚೆ ಹೋಗ್ಲಿಕ್ಕೆ ಆಗೋದಿಲ್ಲ. ಮಕ್ಕಳು ಇವತ್ತು ನಾಗರ ಪಂಚಮಿ ಬೇರೆ, ತನು ಹಾಕ್ಲಿಕ್ಕೆಲ್ಲ ಬರ್ತಾ ಇದ್ದಾರೆ ಈಚೆ ಎಲ್ಲ. ಮಕ್ಕಳು ದೊಡ್ಡವರು ವಯಸ್ಸಾದವರು ಎಲ್ಲ ಬರ್ತಾ ಇದ್ದಾರೆ. ಅವರಿಗೆಲ್ಲ ಹೋಗ್ಲಿಕ್ಕೆ ತುಂಬ ಕಷ್ಟ. ಅಂದರೆ ಅಲ್ಲೆಲ್ಲ ಒಯ್ಲಿದೆ, ನಡ್ಕೊಂಡು ಹೋಗ್ಲಿ. ಆದರೂ ನಾವೆಲ್ಲ ಸುಮಾರು ಜನ ಒಟ್ಟಾಗಿದೆ, ಯುವಕರೆಲ್ಲ. ನಮ್ಮ ಕ್ಲಬ್ ಎಲ್ಲ ಉಂಟು, ರಾಯಲ್ ಫ್ರೆಂಡ್ಸ್, ಯುವ ಫ್ರೆಂಡ್ಸ್, ಕಮಾಂಡರ್, ಮತ್ತು ಇದು ಯುವಜನ ಮಂಡಲ. ಇಷ್ಟರವರೆಗೆ ಯಾರು ಭೇಟಿ ಕೊಟ್ಟಿಲ್ಲ. ತಹಶೀಲ್ದಾರ್ ಒಬ್ಬರು ಬಂದಿದ್ದಾರೆ, ಮತ್ತು ಪಂಚಾಯತ್ ಅವರು ಬೇರೆ ಯಾರು ಬರಲಿಲ್ಲ. ಇಲ್ಲ ಸರ್, ಇನ್ನೂ ಏನು ವ್ಯವಸ್ಥೆ ಆಗಿಲ್ಲ. ಸುಮಾರು ಮನೆಯೆಲ್ಲ ಆಚೆ ಉಗ್ಗೆಲ್ಬೆಟ್ಟು ಆಚೆ ಎಲ್ಲ ಸುಮಾರು ಮನೆಯೆಲ್ಲ ಮುಳುಗಿದೆ. ಇಲ್ಲಿ ಸುಮಾರು ಒಂದು 200 ಮನೆಯವರೇ ಮುಳುಗಿರ್ಬೋದು. ಅಂದರೆ ತುಂಬ ಆಚೆ ಎಲ್ಲ ಸುಮಾರು ಮನೆ ಇದೆ. ಇನ್ನು ದೋಣಿ ವ್ಯವಸ್ಥೆ ಏನೂ ಆಗಲಿಲ್ಲ. ತುಂಬ ಸಮಸ್ಯೆ ಆಗ್ತಾ ಉಂಟು.